Praise the Lord, Hallelujah, Stotra, Stotra, Stotra. കർത്തനാധി പരിശുദ്ധവാദ നാമക്കേ മഹിമയുണ്ടാകിലി. ഈയേട് സാവറ ഇപ്പത്തിയൊന്നിനേ സുവേ ജൂൺ തിങ്കളു 18-നേ താരിഖു ശുക്രവാര ബെളികെ കർത്തന പാദസമൂഹത്തിലെ ബന്ധു കർത്തനു സ്തുതി മാടുവന്തേ കൊണ്ടാടുവന്തേ ദേവരു നമ്മ ജീവമാനിലിക്കൊട്ട ഉള്ള അവകാശക്കായി നാവ് ദേവരുന്ന് സ്തുതിച്ചോണ ദേവരുന്ന് നാവ് കൊണ്ടാടുക നമ്മ കരങ്ങളൊന്നെത്തി കർത്തനെ മഹിമപ്പെടുത്തോണ. യഹോവ ഉള്ളയവനു ആത്തന കരുണിയു ശാശ്വതമായി ഇതേ ഞാനെല്ലാ കാലതളു യഹോവനെന്ന് സ്തുതിസുവേ ആത്തന സ്തോത്രവും യാവകലും തന്നെ ബായലി ഇരുത്തതേ. പ്രിയരെ കർത്തനു സ്തുതിസോണ. ആത്തിന് മാടിരു ഉപകാരങ്ങളും നനസി സ്തുതിസോണ. ആത്തിന് ദേവരെമ്പതായി അറിത്തു ആത്തിനു സ്തുതിസോണ. 47-നേ കീർത്തനത്തിൽ ഈ പ്രകാരമായി വരുന്നതാരെ: ഓ ദേവരെ ജിങ്കിയു നീരിന തൊരകളുന്നു ഹേഗേ വൈസുവതോ ഹാഗിയേ നന്ന പ്രാണവു നിന്നു വൈസുത്തതേ. സ്തോത്ര. ജിങ്കിയു നീരിന തൊരകളുന്നു ബയസുവന്തെ നാവു ദേവരന്നു ജീവു ഇരുവ ദേവർക്കാകി ബയസോണ. നാവു പ്രാർത്ഥനയും മാടുവ. നമ്മനു വെച്ച ചാകി പ്രീതി മാടുവ. നമ്മ തന്തിയാകിരുവ ദേവരെ കർത്താവേ ആശീർവസിൽപ്പെട്ടുവ സമയക്കാകി സ്തോത്ര. ദേവര പരിശുദ്ധപാദ പാദ സമൂഹത്തിൽ ഇന്നന്ത സാരി ബന്ധു കർത്തനെന്ന് സ്തുതി മാടുവന്തേ കൊണ്ടാടുവന്തേ ദേവരു നമ്മ ജീവമാനിലിക്കൊട്ട ഉള്ള അവകാശക്കായി ദേവരനു നാവു സ്തുതിസി കൊണ്ടാടുത്തനെ. നിരക്ഷകനെ, ഈ ബളിക ജാവാതലി ഈ പ്രാർത്ഥനാ ശബ്ദത്തിൽ ഇരുവ പ്രത്യുദ്ധ മക്കളെന്നു ആശീർവാദമാടു. നിമ്മ കൃപയിന്ത അവരെന്ന് തുമ്പിസു. നിമ്മ ബലദിന്ത അവരെന്ന് സഹായിച്ചു. കർത്താവെ എല്ലാ കായലെ കഷ്ടകളിന്ത വിടിച്ചു. നിമ്മ പരിശുദ്ധവാദ നാമതിലി ആമേൻ ഈ പ്രാർത്ഥനയല്ലി ആമേൻ ദോട്ട പിടികളുകൾ ഉണ്ടാകുവന്തേ രോഗശാന്തികൾ ഉണ്ടാകുവന്തേ പ്രാർത്ഥന മാടിത്തനെ. ബന്ധനങ്ങൾ വിച്ചുവ ദേവർ നീവേ. കായലെ കഷ്ടിരുവർക്ക് പിടികൾ കൊടുവ ദേവർ നീവേ. യേശുവിൻ നാമതിലി ഈ ആമേൻ ബെളികേ ജാവതിലി ആമേൻ എല്ലാ ആമേൻ ആമേൻ രോഗങ്ങളും ശരീരദിന്ത വിട്ടു പോകുവന്തേ പ്രാർത്ഥന മാടിത്തനെ. ഫയൽസ് സംബന്ധമാകിരുവ എല്ലാ രോഗങ്ങളും യേശുവിൻ നാമത്തിൽ സൗഖ്യമാകിരി. പാങ്ക്രിയ സംബന്ധമാകിരുവ രോഗങ്ങളും യേശുവിൻ നാമത്തിൽ സൗഖ്യമാകലി ആമേൻ. കിഡ്നി സംബന്ധമാകിരുവ രോഗങ്ങൾ സൗഖ്യമാകലി. ലങ്സ് സംബന്ധമാകിരുവ രോഗങ്ങൾ സൗഖ്യമാകലി. രക്തസംബന്ധമാകിരുവ എല്ലാ രോഗങ്ങളും സൗഖ്യമാകുമെന്നേ പ്രാർത്ഥിച്ചുത്തനെ. ആസ്മ പിടികടയാകലി. അലർജി യേശുവിൻ നാമത്തിൽ ഹീലാകലി. എല്ലാ ആമേൻ എല്ലാ രീതിയിൽ ഇരുവ രോഗത ആത്മാക്കളെ വിട്ടോകലി. കോവിഡ് രോഗികൾക്കു പിടികടയാകലി. ഭയദിന്ത അവരും രക്ഷിച്ചു സ്വാമി ആമേൻ. സാലാഭാരങ്ങൾ ഇരുവരുന്നു പിടികടമാണു. കൃപയു എച്ചിക്കയാകലി. കർത്താവെ ഇവത്തെ മിഡിൽ ഈസ്റ്റിൽ നടിവാക്കാകിരുവ ആരാധനകൾക്കായി സ്തോത്ര. ആരാധനകളൊന്നും ആശീർവാദമാടു ആമേൻ. സേവകരനു ബലപ്പെടുത്തു സേവയ്ക്കായി. ജനരുന്നു ആരാധന മാടുവതക്കാകി ശക്തീകരിച്ചു. കൃപയു എല്ലാവരും ചൊതിരിയിരലി. നിമ്മ കരുതലി സമ്പൂർണമായി തകീസി ഒപ്പിച്ചു കൊടുത്തനെ. യേശുവിന മുത്തുനാമത്തിലെ തന്തേ. പ്രിയരെ, ഇവത്തു ഇന്ത്യൻ ടൈം ബെളികെ 9 വരേക്ക് നമ്മ സഭാരാധനയൊന്നു സ്റ്റാർട്ടാകട്ടെ. സൂമല്ലി നീവ് പ്രാർത്ഥനയിന്ത അതിൻ്റെ പാലുകാരാകറി. ആരാധന പാലുകൊള്ളക്ക് ലിങ്ക് യാർക്കെങ്കിലും ബേക്കാന്തരെ സൂം ലിങ്ക് ബേക്കാന്തരെ കേൾക്കൊണ്ടിരെ കൊടുത്തിവി കേൾക്കൊണ്ടരെ കൊടുത്തിവി. നാവ് ദേവര വാക്കിക്കെ വരോണ. ഇവത്തെ ചിന്തക്കാകി 2
ತಿಮೋಥೆಯವನಿಗೆ ಬರೆದ ಪತ್ರಿಕೆ 1ನೇ ಅಧಿಕಾರ 7ನೇ ವಾಕ್ಯ. ದೇವರು ನಮಗೆ ಕೊಟ್ಟಿರುವ ಆತ್ಮವು ಬಲ ಪ್ರೀತಿ ಸ್ವಸ್ಥ ಬುದ್ಧಿಯ ಆತ್ಮವೇ ಹೊರತು ಭಯದ ಆತ್ಮವಲ್ಲ. ದೇವರು ನಮಗೆ ಕೊಟ್ಟಿರುವ ಆತ್ಮ ಯಾವ ಯಾವ ಆತ್ಮ? ಯಾವುದು ಆ ಆತ್ಮನ ಫಲ? ಬಲದ ಶಕ್ತಿಯ ಆತ್ಮ, ಬಲದ ಆತ್ಮ, ಶಕ್ತಿಯ ಆತ್ಮ. ಆಮೇ ದೇವರ ಆ ಬಲದ ಆತ್ಮನಿಂದ ಅಸಾಧ್ಯವಾಗಿರುವ ಎಲ್ಲ ಕಾರ್ಯಗಳು ನಮಗೆ ಮಾಡೋಕ್ಕಾಗುತ್ತದೆ. ಪ್ರೀತಿಯ ಆತ್ಮ, ಎಲ್ಲಾವರನ್ನು ಪ್ರೀತಿ ಮಾಡುವುದು, ದೇವರ ಪ್ರೀತಿ ಹಂಚುವುದು, ವೈರಿಯನ್ನು ಕೂಡಿ ಪ್ರೀತಿಸುವ ಆತ್ಮ, ಸ್ವಸ್ಥ ಬುದ್ಧಿಯ ಆತ್ಮ. ಆಮೇ ಅಂದರೆ ಒಳ್ಳೆ ಬುದ್ಧಿಯ ಆತ್ಮ, ಕೆಟ್ಟದ್ದು ಮಾಡುವ ಆತ್ಮ ಅಲ್ಲ. ಒಳ್ಳೆಯದು ಅರಿತು ಒಳ್ಳೆಯ ರೀತಿಯಲ್ಲಿ ನಡೆದು ಅದು ಮಾಡುವ ಆತ್ಮ, ಮಾಡಿಸುವ ಆತ್ಮ. ಈ ಆತ್ಮ ಹೊರತು, ಆತ್ಮವೇ ಹೊರತು ಭಯದ ಆತ್ಮವಲ್ಲ. ಭಯವು ಸೈತಾನನ ಆತ್ಮನಾಗಿದೆ, ದೇವರಾತ್ಮನಲ್ಲ. ಆಮೇನ್. ಭಯಕ್ಕೆ ದಂಡನೆ ಉಂಟು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದ್ದಾರೆ. ಆಮೇನ್. ದೇವರ ಪ್ರೀತಿ ಆತ್ಮ ಬರುವಾಗ ಭಯದ ಆತ್ಮ ಬಿಟ್ಟು ಹೋಗುತ್ತೆ ಎಂಬುದಾಗಿ 1 ಯೋಹಾನನವರ ಸುವಾರ್ತೆಯಲ್ಲಿ ಬರೆದಿದ್ದಾರೆ. 1 ಯೋಹಾನನವರ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ಆಮೇನ್. ನಿಜವಾಗಿರುವ ಪ್ರೀತಿ ನಮಗೆ ಬರುವಾಗ ಆಮೇನ್ ಭಯವೆಲ್ಲ ನಮ್ಮಿಂದ ಹೊರಟು ಹೋಗುತ್ತದೆ. ಹಲವಾರು ರೀತಿಗಳಲ್ಲಿ ನಾವು ಭಯಪಡುತ್ತದೆ, ಆದರೆ ಭಯಪಡಬೇಕಾಗಿಲ್ಲ. ನಾವು ಹೊಸ ಹುಟ್ಟುವಿಕೆ, ಆಮೇನ್ ಕ್ರಿಸ್ತನನ್ನು ರಕ್ಷಕರಾಗಿ ಸೇರಿಸಿದಾಗ ಹೊಸ ಹುಟ್ಟುವಿಕೆಯಾಗಿ ನಮ್ಮಲ್ಲಿ ಕ್ರಿಸ್ತನ ಆತ್ಮ ಬಂದಿದೆ. ನಾವು ಇವಾಗ ಇರುವುದು ಆಮೇನ್ ಕ್ರಿಸ್ತನಲ್ಲಿ ಇರುವುದು, ಅಥವಾ ಆ ಸೀಕ್ರೆಟ್ ಪ್ಲೇಸ್ ಅಂತ ಹೇಳ್ತಾರೆ, ಅಲ್ಲಿ ಇರುವುದು. ಅಲ್ಲಿ ಇರುವಾಗ ಭಯ ಬೇಕಾಗಿಲ್ಲ. ಆಮೇನ್. ಮತ್ತೆ ಹೆದರಬೇಕಾಗಿಲ್ಲ, ಅವಿಶ್ವಾಸವೂ ಬೇಕಾಗಿಲ್ಲ. ಯಾಕಂದರೆ ನಾವು ಕ್ರಿಸ್ತನಲ್ಲಿ ಮರೆಯಾಗಿ ಜೀವನ ಮಾಡ್ತಾ ಇದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಕ್ರಿಸ್ತನಲ್ಲಿ ನಾವು ಮರೆಯಾಗಿ ಜೀವನ ಮಾಡ್ತಾ ಇದ್ದಾರೆ. ಹಲವಾರು ಸಾರಿ ನಮ್ಮಲ್ಲಿ ಭಾವಿಯ ಕುರಿತಾಗಿರುವ ಭಯ, ಹಣದ ಅವಶ್ಯಗಳು ಬರುವಾಗಿರುವ ಭಯ, ರೋಗದ ಅವಶ್ಯಗಳು ಬರುವಾಗಿರುವ ಭಯ, ಇದೆಲ್ಲ ಸೇರಿ ನಮ್ಮನ್ನು ಆಮೇನ್ ಭಯಕ್ಕೆ ಗುಲಾಮರಾಗಿ ಆಮೇನ್ ಮಾರ್ಪಡಿಸುವುದು ಉಂಟು. ಆದರೆ ದೇವರಾತ್ಮನೆಂದು ನಡೆಸಲ್ಪಡುವವರು ದೇವರ ಮಕ್ಕಳು. ದೇವರ ಮಕ್ಕಳು ಆ ಥರ ಭಯಪಡಬೇಕಾಗಿಲ್ಲ. ದೇವರ ಮಕ್ಕಳೇ ನಡೆಸುವುದಕ್ಕಾಗಿಯೂ, ಅವರಕ್ಕೆ ಒದಗಿಸುವುದಕ್ಕಾಗಿಯೂ, ಅವರನ್ನು ಸಂರಕ್ಷಿಸುವುದಕ್ಕಾಗಿಯೂ ಅವರ ತಂದೆಯಾಗಿರುವ ದೇವರಿದ್ದಾರೆ. ಸ್ತೋತ್ರ. ದೇವರು ನಮಗೆ ತಂದೆಯಾಗಿದ್ದಾರೆ. ಆಮೇನ್. ಆ ತಂದೆಯ ಆತ್ಮನಾಗಿದೆ ನಮ್ಮ ಒಳಗಡೆ ದೇವರು ಕೊಟ್ಟಿರುವುದು. ಆಮೇನ್. ಆದ್ದರಿಂದ ನಮಗೂ ಒಂದು ಕೆಟ್ಟದು ಸಂಭವಿಸುವುದಿಲ್ಲ. ಅದು ನಾವು ಅರ್ಥ ಮಾಡಿಕೊಂಡು ಭಯದಿಂದ ನಾವು ಹೊರಗೆ ಬರಬೇಕು. ಪಿಶಾಚಿನ ಒಂದು ದೊಡ್ಡ ಆಯುಧವಾಗಿದೆ ನಮ್ಮನ್ನು ಭಯಪಡಿಸಿ ವಿಶ್ವಾಸ ಜೀವನದಲ್ಲಿ ನಮ್ಮನ್ನು ನಾಶ ಮಾಡುವುದು. ಎಲ್ಲ ವಿಷಯದಲ್ಲಿಯೂ ಭಯ ತಗೊಂಡು ಬರ್ತಾರೆ. ನಾಳೆ ಏನಾಗುತ್ತದೋ, ಮಕ್ಕಳ ಭವಿಷ್ಯತ್ ಏನಾಗುತ್ತದೋ, ಮನೆಯ ವಿಷಯ ಏನಾಗುತ್ತದೋ, ಬಿಸ್ನೆಸ್ ಏನಾಗುತ್ತದೋ, ಕೆಲಸ ಏನಾಗುತ್ತದೋ, ಯಾವ ಮನುಷ್ಯರು ಏನು ಮಾಡ್ತಾರೆ, ಕತ್ತಲೆ ಆಗ್ಬಿಟ್ರಲ್ಲ ಏನಾಗುತ್ತದೋ, ಈ ರೀತಿಗಳಲ್ಲಿ ಆಮೇಲೆ ಕೆಲವರಿಗೂ ಎಲ್ಲ ವಿಷಯಗಳು ಭಯನೇ. ಇದು ಸೈತಾನನ ದೊಡ್ಡ ಒಂದು ಕುತಂತ್ರವಾಗಿದೆ. ಅವನು ಈ ಭಯಕ್ಕೆ ನಮ್ಮನ್ನು ಗುಲಾಮಪಡಿಸಿ ಆಮೇಲೆ ನಂಬಿಕೆಯು ನಮ್ಮಿಂದ ತೆಗೆದು ಬಿಸಾಕಿ ನಮ್ಮನ್ನು
ಆಮೆ ಶೂನ್ಯ ಮಾಡಿ ಆಮೆ ನಮ್ಮ ಮೇಲೆ ಜಯ ಹೊಂದುವುದಕ್ಕಾಗಿ ಸೈತಾನ ಭಯ ತಗೊಂಡು ಬರ್ತಾನೆ. ಅವರು ನಮ್ಮನ್ನು ಹಿಂಸೆ ಮಾಡ್ತಾರೆ, ಇವರು ಹಿಂಗೆ ಮಾಡ್ತಾರೆ, ಮಾಟ ಮಂತ್ರ ಮಾಡ್ತಾರೆ, ನಾಶ ಮಾಡ್ತಾರೆ, ಈ ರೀತಿಯಲ್ಲಿ ಭಯ. ಈ ರೀತಿಯಲ್ಲಿ ಇರುವ ಭಯದಿಂದ ದೇವರು ನಮ್ಮನ್ನು ವಿಮೋಚನೆ ಮಾಡಿದ್ದಾರೆ. ನಾವು ರಕ್ಷಣೆ ಹೊಂದಿದಾಗ ನಾವು ಅರ್ಥ ಮಾಡಿಕೊಂಡು ಇವಾಗ ನಮ್ಮ ಜೊತೆಯಲ್ಲಿರುವ ಕರ್ತನನ್ನು ನಾವು ನಂಬಬೇಕು. ನಾವು ಹೇಳಬೇಕು, ಪರಾತ್ಮನನ್ನು ಮರೆಯೊಕ್ಕಿದವರು ಸರ್ವಶಕ್ತನ ನೆರಳಿನ ಆ ನೆರಳಲ್ಲಿ ವಾಸ ಮಾಡುವವರು ಕರ್ತನೇ ಕುರಿತಾಗಿ ಆತನೇ ನನ್ನ ಕೋಟೆಯು ಪರವಶವಾಗಿದ್ದಾರೆ. ಹಗಲಲ್ಲಿ ಬರುವ ಆಮೆ ಬಾಣವು, ರಾತ್ರಿಯಲ್ಲಿ ಬರುವ ಮರಣಕರವಾಗಿರುವ ವಿಷಯಗಳು ಯಾವುದು, ಆಮೇನ್ ಮಧ್ಯಾಹ್ನ ಬರುವ ಆಮೇನ್ ತೊಂದರೆಗಳು, ಆಮೇನ್ ಹಗಲಲ್ಲಿ ಸೂರ್ಯನಾಗಲಿ ರಾತ್ರಿಯಲ್ಲಿ ಚಂದ್ರನಾಗಲಿ ಯಾವುದು ನನಗೂ ಫಲಿಸುವುದಿಲ್ಲ. ಸ್ತೋತ್ರ, ಯಾಕಂದರೆ ನಾನು ಅತ್ಯುನ್ನತ ದೇವರ ಮರೆ ಹೊಕ್ಕಿದವನಾಗಿದ್ದಾನೆ, ಸರ್ವಶಕ್ತನಾಗಿರುವ ದೇವರ ಆಮೆ ಮರೆಯಲ್ಲಿ ಇರುವನಾಗಿದ್ದಾರೆ ಎಂಬುದಾಗಿ ನಾವು ನಮ್ಮ ಹೃದಯದ ಒಳಗಡೆಯಿಂದ ಆಮೇನ್ ದೃಢವಾಗಿ ಹೇಳಬೇಕು, ಧೈರ್ಯವಾಗಿ ಹೇಳಬೇಕು, ಜೋರ ಹೇಳಬೇಕು, ಕರ್ತನು ನಮ್ಮ ಪಕ್ಷದಲ್ಲಿದ್ದಾರೆ. ಪ್ರೈಸ್ ಲಾರ್ಡ್. ನಮ್ಮ ಆತ್ಮನ ಹತ್ರ ನಾವು ಹೇಳಬೇಕು, ಭಯಪಡಬಾರದು, ನಿಮ್ಮ ಒಳಗಡೆ ಇರುವ ಆತ್ಮ ಪ್ರೀತಿಯ ಆತ್ಮ ಆಗಿದೆ, ಆಮೇನ್ ಸ್ವಸ್ಥ ಬುದ್ಧಿಯ ಆತ್ಮ ಆಗಿದೆ, ಆಮೇನ್ ಧೈರ್ಯದ ಆತ್ಮವಾಗಿದೆ, ಬೆಲದ ಆತ್ಮವಾಗಿದೆ. ಬೆಲದ ಆತ್ಮ ಎಲ್ಲ ಕೆಟ್ಟ ಆತ್ಮಗಳನ್ನು ಓಡಿಸಲಿಕ್ಕೆ ಶಕ್ತಿ ಇರುವ ಬೆಲದ ಆತ್ಮ ದೇವರು ನಮಗೆ ಕೊಟ್ಟಿರುವಾಗ ನಾವು ಯಾಕೆ ಭಯಪಡುವುದು? ಆಮೇನ್ ಯಾಕೆ ಭಯಪಡಬೇಕು ಪ್ರಿಯರೇ? ಸ್ತೋತ್ರ. ಆದ್ದರಿಂದ ಈ ದಿನಗಳಲ್ಲಿ ಕರ್ತನಗಾರದಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಆಮೇನ್ ದೇವರು ಕೊಟ್ಟಿರುವ ನಮಗೆ ಕೊಟ್ಟಿರುವ ಆತ್ಮನೆ ಕುರಿತಾಗಿ ಒಳ್ಳೆ ಸುಬುದ್ಧಿ ಇರುವವರಾಗಿ ನಾವು ಮುಂದುವರಿಸೋಣ. ಕರ್ತನು ನಮ್ಮನ್ನು ಆಶೀರ್ವಾದ ಮಾಡಲಿ, ಬಲಪಡಿಸಲಿ, ಆತನ ಕೃಪೆಯಿಂದ ನಮ್ಮನ್ನು ತುಂಬಿಸಲಿ. ದೇವರು ನಮ್ಮನ್ನು ಆಶೀರ್ವಾದ ಮಾಡುತ್ತಾರೆ, ಬೆಳೆಯುತ್ತಾರೆ, ಹೆಚ್ಚಿಗೆ ಆಗುತ್ತದೆ. ಗಾಡ್ ಬ್ಲೆಸ್ ಯು, ಗಾಡ್ ಬ್ಲೆಸ್ ಯು, ಗಾಡ್ ಬ್ಲೆಸ್ ಯು.